ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ ನಿಮ್ಮ ದರ್ಪ ನಿಮ್ಮ ಅಹಂಕಾರ ನಿಮ್ಮ ಚೀಲ ಚಮಚಗಳ ಹತ್ರ ಇಟ್ಕೊಳ್ಳ್ರಿ ಒಬ್ಬ ಅಮಾಯಕ ಹುಡುಗನನ್ನ ಕೊಲೆ ಆಗಿದೆವಪ್ಪ ನೀವು ಯಾಕೆ ಬಂಧನ ಮಾಡ್ತಾ ಇಲ್ಲ ಆರೋಪಿಗಳನ್ನ गौरव सर निम बे ना यदे अभिप्राय यारू अब पोलिस महात्मा गांधीवर ಒಂದು ಮಾತು ಹೇಳ್ತಾರೆ ಶಾಂತಿಯಿಂದರೆ ಶಾಂತಿ ಇಲ್ಲ ಅಂದ್ರೆ ಕ್ರಾಂತಿ ಅಂತ ಹೇಳಿ ಇವತ್ತು ದಿವಸ ನಾವು ಶಾಂತಿಯಿಂದ ಹೋರಾಟ ಮಾಡಿದ್ದು ನೆಕ್ಸ್ಟ್ ಅವರು ಕ್ರಾಂತಿಯಿಂದ ಹೋರಾಟ ಮಾಡ್ಲಿಕ್ಕೆ ಅವರು ಆಸ್ಪದ ಕೊಟ್ರೆ ನಾವುನು ಕೂಡ ರೆಡಿ ಇದೀವಿ ಕ್ರಾಂತಿಯಿಂದ ಹೋರಾಟ ಮಾಡಿ ನ್ಯಾಯ ಪಡೆಯಕ್ಕೆ ರೆಡಿ ಇದೀವಿ ಅನ್ನೋ ಮಾತು ಹೇಳಕ ಇಷ್ಟ ಕೂಲಿ ಸಮಾಜದ ಒಂದು ಈ ಅನ್ಯಾಯದ ಬಗ್ಗೆ ಪ್ರತಿಭಟನೆಯನ್ನ ಬಹಳ ಜಗದಲ್ಲಿ ಬಹಳ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ ನಮ್ಮ ಸಹನೆಯನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ ಅವರು ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿದಂತ ಮಾರ್ಗದರ್ಶನ ಮಹಾತ್ಮಾ ಗಾಂಧಿ ಕೊಟ್ಟಂತ ಒಂದು ನಡೆ ವಿಠಲ್ ಹಿರೂರ್ ಅವರ ನುಡಿಗಳನ್ನು ನೇರವಾಗಿ ಅವರನ್ನು ತಗೊಂಡು ಅವರ ಆದರ್ಶವನ್ನು ನಾವು ಪಾಲನೆ ಮಾಡ್ತಾ ಬಂದಿದ್ದೀವಿ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ ಸಾಕಿನ್ನು ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ ನಮ್ಮನ ಸಿಟ್ಟು ತರಿಸಬೇಡಿ 72 ದಿವಸ ಆದರೂ ಇನ್ನಾ ತನನೂ ಒಂದು ಪರಿಶೀಲನೆಗೆ ಆದೇಶ ಮಾಡಿಲ್ಲ ತಾವು ವಿಚಾರಣೆಗೆ ಆದೇಶ ಮಾಡಿಲ್ಲ ಶೀಘ್ರದಲ್ಲೇ ಅದನ್ನು ಆದೇಶ ಮಾಡಬೇಕು ಒಂದು ವೇಳೆ ಮಾಡದೇ ಇದ್ದರೆ ಈಗ ನಾವೇನು ಶಾಂತಿಯನ್ನು ನಾವು ಕಾಪಾಡಿಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಮುಂದೆ ಕ್ರಾಂತಿಯಾಗಿ ಇಳಿಬೇಕಾಗುತ್ತದೆ ಅಂತ ನಮ್ಮ ಮಾತು ಪರವಾಗಿ ಸಮಾಜದವರು ಯಾರಿಗೆ ಧ್ವನಿ ಎತ್ತಿದ್ರೆ ಅಂದ್ರೆ ಅದು ಯಾವುದೇ ನಮ್ಮ ಸಮಾಜ ಅಲ್ಲ ಸರ್ ಆದತರ ನಿಮ್ಮ ಪರವಾಗಿ ಹೇಳಲ್ಲ ಇಲ್ಲ ಈ ಸಮಾಜ ಹೇಳಲ್ಲ ಏನು ಧ್ವನಿ ಎತ್ತಿದ್ರೆ ನಮ್ಮ ಸಮಾಜದವರು ಯಾರೇ ನಮ್ಮ ಸಮಾಜ ಪರ ಧ್ವನಿ ಎತ್ತಿದ್ರೆ ಅವರಿಗೆ ಅರೆಸ್ಟ್ ಮಾಡ್ತಾರೆ ಗೌರವ ಸರ್ ನಿಮ್ಮ ಬಗ್ಗೆ ನಮ್ಮ ಯಾವುದೇ ಅಭಿಪ್ರಾಯ ಇಲ್ಲ ಯಾರು ಒಬ್ಬರು ಮಾಡೋದ್ರಿಂದ ಎಲ್ಲ ಪೊಲೀಸರು ಈ ಕಟ್ಟೆ ಸರ್ಕಾರ ಮಾಡ್ತಾರೆ ಹೆಂಗಂತಂದ್ರೆ ಯಾರು ಪೊಲೀಸರು ಅರೆಸ್ಟ್ ಮಾಡ್ತಾರೆ ಜಿಲ್ಲಾ ಉಸ್ತುವಾರಿಗಳಾಗಿದ್ದು ಈ ಕೂಲಿ ಸಮಾಜದ ಬಹುಸಂಖ್ಯಾತ ದಾಪುರದಲ್ಲಿ ಇದ್ದು ನಮ್ಮ ಮತಗಳನ್ನು ತೆಗೆದುಕೊಂಡು ನಮ್ಮ ಮೇಲೆ ದರ್ಪ ತೋರ್ಸಂತಲ್ಲ ಕೂಲಿ ಸಮಾಜವನ್ನ ರಕ್ಷಣೆ ಮಾಡಿ ಕೂಲಿ ಸಮಾಜ ಬಂಧುಗಳನ್ನ ಗೋಳು ಕೇಳಿ ಅಂತ ಹೇಳಿ ನಿನ್ನ ಶಾಸಕ ಮಾಡಿದಪ್ಪ ಪ್ರಿಯಾಂಕಾ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ ನಿಮ್ಮ ದರ್ಪ ನಿಮ್ಮ ಅಹಂಕಾರ ನಿಮ್ಮ ಚೀಲ ಚಮಚಗಳ ಹತ್ರ ಇಟ್ಕೊಳ್ಳ್ರಿ ನಿಮ್ಮ ದರ್ಪ ನಿಮ್ಮ ಚೀಲ ಗಳು ಯಾರ್ತಾರೆ ಅವರ ಹತ್ರ ಇಟ್ಕೊಳ್ಳ್ರಿ ಒಂದು ಹೊತ್ತಿಗೆ ನೀವು ಕೋಲಿ ಸಮಾಜ ಮುಂದೆ ನಿಮ್ಮ ದರ್ಪ ನಿಮ್ಮ ಏನಂತಾರ ಆಟಿಟ್ಯೂಡ್ ತೋರ್ಸಕ್ಕೆ ಬಂದರೆ ನಿಮಗೆ ನಾವು ಮುಂಬ ಬರದೇನ ಚುನಾವಣೆಯಲ್ಲಿ ನಾವೇನು ತೋರಿಸ್ತೀವಿ ಅನ್ನೋದು ನಿಮ್ಗೆ ಗೊತ್ತಿದೆ ವಿಷಯ ಬಹುಶಃ ನೀವು ಅನ್ಕೊಂಡಾಗ ಈ ಕೋಲಿ ಸಮಾಜ ಎಂಡಕ್ಕ ಕಂಡಕ್ಕ ಮಾಡ್ಕೊಂಡು ಬಂದೆ ಅಲ್ಲ ಅವಾಗ ನಮಗೆ ವಿಚಾರ ಇರಲಾರ್ದಾಗ ನೀವೇನು ಓಟು ತಗೊಂಡಿರಿ ನೀವೇನು ಗೆದ್ದಿದ್ದೀರಿ ನೀವು ಕಾನೂನು ಬಾಹಿರ ಕೆಲಸಗಳು ಮಾಡಿದಿರಿ ಅವಾಗ ನಮ್ಮ ಸಮಾಜ ಅಷ್ಟು ಹೆಚ್ಚಿಕೊತ್ತಿದ್ದಿಲ್ಲ ಅಂಥ ಸಂದರ್ಭದಲ್ಲಿ ಮಾನ್ಯ ವಿಠಲ್ ಹೇರೂರು ಅಂತ ನಾಯಕ ಬಂದಾಗ ಇವ ದಿವಸ ನಮ್ಮ ಎರಡನೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರು ತಪ್ಪಾಗಲಿಕ್ಕಿಲ್ಲ ವಿಠಲ್ ಹೇರೂರು ಅಂತ ನಾಯಕ ಬಂದಾಗ ನಾವು ಬೀದಿಗಿಳಿದು ಹೋರಾಟ ಮಾಡೋಂಥ ಸ್ಥಿತಿ ಇವ ದಿವಸ ಬಂದಿದೆ ಮಾನ್ಯ ಪ್ರಿಯಾಂಕಾ ಖರ್ಗೆ ನೀವು ಜಿಲ್ಲಾ ಉಸ್ತುವಾರಿ ತಗೊಂಡಿದ್ದೀರಿ ನೀವು ಜಿಲ್ಲೆ ಎಲ್ಲಿ ಕಾಪಾಡ್ತೀರಪ್ಪ ನಿಮ್ಮ ತಾಲೂಕಿನಲ್ಲಿ ನಿಮ್ಮ ನಿಮ್ಮ ಮತಕ್ಷೇತ್ರದಲ್ಲಿ ಒಬ್ಬ ಅಮಾಯಕ ಹುಡುಗನನ್ನ ಕೊಲೆ ಆಗಿದೆವಪ್ಪ ನೀವು ಯಾಕೆ ಬಂಧನ ಮಾಡ್ತಾ ಇಲ್ಲ ಆರೋಪಿಗಳನ್ನು ನೀವೇನು ಅವ್ರ ಕಡೆಯಿಂದ ಏನಾದರೂ ತೆಗೆದುಕೊಂಡಿರಾ ನಿಮಗೇನೋ ಬೇಕಾ ಕೋಲಿ ಸಮಾಜ ನಿಮಗೆ ನಾವೆಲ್ಲರೂ ಓಟ್ ಹಾಕಿ ಗೆಲ್ಲಿಸಿ ನಿಮ್ಗೆ ಮಂತ್ರಿ ಮಾಡಿದ್ದೀವಿ ಇದೆಲ್ಲನೂ ನಮಗೆ ಕೋಲಿ ಸಮಾಜಕ್ಕೆ ಅನ್ಯಾಯ ಮಾಡೋಂತ ಮಾಡಿಲ್ಲ ನೀವು ಒಳ್ಳೆಯ ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ತೆ ಅಂತೇಳಿ ಮಾಡಿದ್ದೇವೆ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ ತಮಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ 3 ತಿಂಗಳಾದರೂ ಕೂಡ ನಮಗೆ ಆರೋಪಿಗಳ ಬಂಧನ ಮಾಡ್ತಾ ಇಲ್ಲ ಒಂದು ಯುವಕ ದಯಮಾಡಿ ಬಂಧುಗಳೇ ಈ ಮಾತು ಕೇಳ್ಕೊಳ್ರಿ ಮಾನ್ಯ ಪೊಲೀಸ್ ಅಧಿಕಾರಿಗಳೇ ಈ ಮಾತುಗಳು ಕೇಳಿ ಯಾಕೆ ಈ ಮಾತು ಹೇಳ್ತಾನಪ್ಪ ಅಂದರೆ ಒಂದು ಮಗ ಒಂದು ಸಸಿ ಒಬ್ಬ ಮನೆಗೆ ಸ್ಫೂರ್ತಿ ಇದ್ದಂಗೆ ಈಗಿನ ಯುವಕ ಮುಂದಿನ ನಾಗರಿಕ ಅನ್ನೋ ಮಾತಿನ ಮೂಲಕ ಒಂದು ಅಮಾಯಕ ಯುವಕನನ್ನ ಅಮಾಯಕ ಕೋಲಿ ಸಮಾಜದ ಯುವಕನನ್ನ ಇವ ದಿವಸ ನಿಮ್ಮಿಂದಿರುವ ಚೀಲಗಳಿಂದ
ನಮಗೆ ಪೊಲೀಸಿನಿಂದ ದರ್ಪದಿಂದ ನಮ್ಮ ಯುವಕನನ್ನು ಕೊಲೆ ಮಾಡಿಸಿ ಯಾವ ದಿವಸ ಆಚಾರೋಶವಾಗಿ ಕೊಲೆ ಮಾಡಿದವರು ತಿರುಗ್ತಾರೆ ಅಂದರೆ ಇದೇನಪ್ಪ ನಿಮ್ಮ ಪ್ರಿಯಾಂಕ ಖರ್ಗೆ ಸಂವಿಧಾನ?